ಮನವನ್ನು ತೆರೆದು ನೀನು ನಿನ್ನ ಮನವನ್ನು ತೆರೆದು ಧ್ಯಾನದಿಂದ ಕಾಣೋ ಶಿವನ ಧ್ಯಾನದಿಂದ ಕಾಣೋ ಶಿವನ ಧ್ಯಾನದಿಂದ ಜ್ಞಾನ ಜ್ಯೋತಿಯೋ ಧ್ಯಾನದಿಂದ ಜ್ಞಾನ ಜ್ಯೋತಿಯೋ ತಾನಾಗೆ ಕಾಂಬುದು ಮಾನಸದೇ ಮಾನವ ನೋಡೋನೆ ಸ್ಥಾನವಿಂದು ಜಗವೆಲ್ಲ ಮಾನವ. ದಕ್ಷಲೋಕದ ವೈಭವವನ್ನ ಏನೆಂದು ಹೇಳಲಿ? ಅವನು ಎಷ್ಟೇ ಆದರೂ ನವಬ್ರಹ್ಮಾರುಗಳ ಅಧಿನಾಯಕ. ತನ್ನ ಪುತ್ರಿಯರಾದ ರೋಹಿಣಿ ಸುತೆಯರು ಇನ್ನು ಅನೇಕ ಹೆಣ್ಣು ಮಕ್ಕಳನ್ನು ಹಲವಾರು ದೇವರಿಗೆ ಕೊಟ್ಟು ವಿವಾಹ ಮಾಡಬೇಕೆಂದು ದಕ್ಷಲೋಕದಲ್ಲಿ ಕಲ್ಯಾಣ ಮಂಟಪವೊಂದನ್ನು ನಿರ್ಮಿಸಿರುವನು. ಆದ್ದರಿಂದ ನಾನು ಈಗಲೇ ಹೋಗಿ ದಕ್ಷ ಸುತೆಯರ ಕಲ್ಯಾಣಕ್ಕೆ ಸಹಾಯಕನಾಗುವೆನು. ಅದು ದಕ್ಷ ಬ್ರಹ್ಮನ ಸಹಮಿತ್ರನಾದ ಜಾಲಬ್ರಹ್ಮನು ಇತ್ತಲೇ ಬರುತ್ತಿರುವನು. ಏನು ವೈಭವ ದಕ್ಷಲೋಕದ ಸಂಭ್ರಮ, ಏನು ವೈಭವ ಏನು ವೈಭವ ದಕ್ಷಲೋಕದ ಸಂಭ್ರಮ, ಏನು ವೈಭವ ಈಗ ವೈಭೋಗದಿಂದ ಮೇರೆ ದಕ್ಷ ಸುತರ ಸಂಭ್ರಮ ಇದು. ಈಗ ವೈಭೋಗದಿಂದ ಮೆರೆಯುವ ದಕ್ಷ ಸುತರ ಸಂಭ್ರಮ ಆಯಿತು. ಏನು ವೈಭವ ದಕ್ಷಲೋಕದ ಸಂಭ್ರಮ, ಏನು ವೈಭವ ಮತ್ತು ರತ್ನಗಳಿಂದ ರಚಿಸಿ ಭವ್ಯ ನಗರದ ಅಂತರಂಗವು ಮತ್ತು ರತ್ನಗಳಿಂದ ರಚಿಸಿ ಭವ್ಯ ನಗರದ ಅಂತರಂಗ, ಏನು ವೈಭವ ದಕ್ಷಲೋಕದ ಸಂಭ್ರಮವೇ, ಏನು ವೈಭವ ಏನು ವೈಭವ ಏನು ವೈಭವ. ಪೂಜ್ಯರಿಗೆ ಏನು ನಮಸ್ಕರಿಸುವೆನು? ಶಿವೋಂ ಶಿವೋಂ. ದೇವ ಎಲ್ಲಿಗೆ ದಯ ಮಾಡಿಸುತ್ತಿರುವಿರೇ? ಸುರಗಂಧರ್ವರ ಆದಿದೈವನು ರಾಜರಾಜೇಶ್ವರನು ವಿಭೂತಿ ಪುರುಷನಾದ ಆ ಪರಮೇಶ್ವರನು ಸಾಮಾನ್ಯ ವೇಷಧಾರಿಯಾಗಿ ದಕ್ಷ ಸುತೆಯರ ಕಲ್ಯಾಣ ಮಂಟಪವನ್ನು ಅಲಂಕರಿಸುವನು. ಆದ್ದರಿಂದ ಅದನ್ನು ಕಣ್ತುಂಬಿಕೊಳ್ಳಲು ನಾನು ಅಲ್ಲಿಗೆ ಹೋಗುತ್ತಿದ್ದೇನೆ. ಬಹಳ ಸಂತೋಷ. ದೇವತೆಗಳು ದಕ್ಷ ಸುತರ ಕಲ್ಯಾಣಕ್ಕೆ ತಾವಾಗಿಯೇ ಬರುತ್ತಿರುವುದು. ಆಹಾ, ಇದೊಂದು ದಕ್ಷ ಲೋಕದ ಸೌಭಾಗ್ಯ. ಜಾಲಬ್ರಹ್ಮ, ನೀನು ಆ ದಕ್ಷ ಬ್ರಹ್ಮನ ಸೇನಾನಿ ಕೇಳು. ಆ ದಕ್ಷ ಬ್ರಹ್ಮನ ಪರಾಕ್ರಮಕ್ಕೆದಿರಿ ದೇವತೆಗಳು ಬರುತ್ತಿಲ್ಲ, ಆ ಪರಮೇಶ್ವರನ್ನು ಕಣ್ತುಂಬಿಕೊಳ್ಳಲು ತಾವಾಗೇ ಬರುತ್ತಿದ್ದಾರೆ. ಹಾಗಾದರೆ ದಕ್ಷ ಸುತರ ಕಲ್ಯಾಣಕ್ಕೆ ಬರುವುದಿಲ್ಲವೇ? ಜಾಲಬ್ರಹ್ಮ, ಆ ಪರಮೇಶ್ವರನ ವಿವಾಹದ ದರ್ಶನವಾದ ಮೇಲೆ ಸುಖ ಸಂಪತ್ತುಗಳು ಪ್ರವಾಹದ ಒಳೆಯಂತೆ ಮುಂಗಾಣುವುದು. ಏನು ದೇವಲೋಕದಲ್ಲಿ ದಕ್ಷ ಕಂಡು ಪೂಜ್ಯರ್ಯಾರು? ಹಾಗೆಲ್ಲ ಬರ ಜಾಲಬ್ರಹ್ಮ. ಒಂದು ಕಡೆ ಶಿವ ಧ್ಯಾನ, ಮತ್ತೊಂದು ಕಡೆ ಮತ್ತೊಂದು ಧ್ಯಾನ ಮಾಡುವುದು ರಾಜಸುತ ಕೂಡಿದ ಅಹಂಕಾರವಾಗುವುದು. ಅಹಂಕಾರ ಜಯಿಸಿ ಮೆರುವೆ ಜಗದಿ ದಗಿಸಿ ಮೆರುವೆ ಜಗದಿ, ಜಯಿಸಿ ಮೆರುವೆ ಜಗದಿ ದಗಿಸಿ ಮೆರುವೆ ಜಗದಿ. ದಕ್ಷ ಲೋಕದ ವೈಭವಗಳು ದಕ್ಷತೆಯಿಂದ ಮೆರೆಯುತ್ತಲಿರುವ ದಕ್ಷ ಲೋಕದ ವೈಭವಗಳು ದಕ್ಷತೆಯಿಂದಲೇ ಮೆರೆಯುತ್ತಲಿರುವ ಸುರರು ಅರಸ ಸೇರುತ್ತಲಿರುವ ಸುರರು ಅರಸಲು ಸೇರುತ್ತಲಿರುವ ಜಯಿಸಿ ಮೆರುವೆ ಜಗದಿ ದಗಿಸಿ ಮೆರುವೆ ಜಗದಿ, ಜಯಿಸಿ ಮೆರುವೆ ಜಗದಿ ದಗಿಸಿ ಮೆರುವೆ ಜಗದಿ. ಅಹಂಕಾರ ಅಹಂಕಾರ ಪೌರುಷವಲ್ಲವೇ? ಅದು ವಿಧಿಗೆ ಅಧೀನವಾಗಿರುವುದು. ಆ ವಿಧಿಯು ಈ ಜಾಲಬ್ರಹ್ಮ ಪೌರುಷದಿಂದ ಗೆಲ್ಲಬಹುದು? ಅದೊಂದು ಸಾಧ್ಯವಿಲ್ಲದ ಮಾತು ಜಾಲಬ್ರಹ್ಮ. ಬಾ, ಕಾಲಾತೀತವಾಯಿತು.
ನಾವಿನ್ನು ದಕ್ಷ ಸುತೆಯರ ಕಲ್ಯಾಣ ಮಂಟಪಕ್ಕೆ ಹೋಗೋಣ. ಅದು ಮುಂದೆ ನಿನಗೆ ಗೊತ್ತಾಗುವುದು. ದಕ್ಷ ಲೋಕದ ವೈಭವದೊಡನೆ ದಕ್ಷತೆಯಿಂದಲೇ ಮೆರೆಯುತ್ತಲಿರುವ ದಕ್ಷ ಲೋಕದ ವೈಭವದೊಡನೆ ದಕ್ಷತೆಯಿಂದಲೇ ಮೆರೆಯುತ್ತಲಿರುವ ಸುರರು ಅರಸಲು ಸೇರುತ್ತಲಿರುವ ಜಯಿಸಿ ಮೆರುವ ಜಗದಿ ದಗದಗಿಸಿ ಮೆರುವ ಜಗದಿ ಜಯಿಸಿ ಮೆರುವ ಜಗದಿ ದಗದಗಿಸಿ ಮೆರುವ ಜಗದಿ. ಗೌರೀಶ ಪರಮೇಶ ಪೊರೆಯೋ ಪಾಪ ವಿನಾಶ ಈಶಾ ಜಯ ಜಯ ಜಗದೀಶ ಜಯ ಪರಮೇಶ ಭಜಿಸಲು ನಿನ್ನ ನಾಮ ಪರಮ ಸಂತೋಷ. ಜಯ ಜಯ ಜಗದೀಶ ಜಯ ಪರಮೇಶ ಭಜಿಸಲು ನಿನ್ನ ನಾಮ ಪರಮ ಸಂತೋಷ. ಕೈಲಾಸವಾಸ ಹರ ಮಹಾದೇವ ಜಯ ಪರಮೇಶ ಶಿವ ಮಹಾದೇವ ಗೌರೀಶ ತಂದೆಯೋ ನೀನೇ ತಾಯೆಯೋ ನೀನೇ ನಂಬಿದ ಭಕ್ತರ ಬಂಧುವು ನೀನೇ. ತಂದೆಯೋ ನೀನೇ ತಾಯೆಯೋ ನೀನೇ ನಂಬಿದ ಭಕ್ತರ ಬಂಧುವು ನೀನೇ. ಸುಂದರ ನಯನ ಚಂದಿರ ವದನ ಸಲವೋ ಪಾರ್ವತಿ ರಮಣ. ಸುಂದರ ನಯನ ಚಂದಿರ ವದನ ಸಲವೋ ಪಾರ್ವತಿ ರಮಣ. ತೋರೋ ಪಾವನ ಚರಣ ಸ್ವಾಮಿ. ಜಯ ಜಯ ಜಗದೀಶ ಜಯ ಪರಮೇಶ ಭಜಿಸಲು ನಿನ್ನ ನಾಮ ಪರಮ ಸಂತೋಷ. ಜಯ ಜಯ ಜಗದೀಶ ಜಯ ಪರಮೇಶ ಭಜಿಸಲು ನಿನ್ನ ನಾಮ ಪರಮ ಸಂತೋಷ. ಕೈಲಾಸವಾಸ ಜಯ ಪರಮೇಶ ಶಿವ ಮಹಾದೇವ ಗೌರೀಶ ಪರಮೇಶ ದಸನ ಮೇಲೆ ಏನಿ ಕೋಪ ಕರಗದೆ ಇನ್ನು ನಾ ಮಾಡಿದ ಪಾಪ. ದಸನ ಮೇಲೆ ಏನಿ ಕೋಪ ಕರಗದೆ ಇನ್ನು ನಾ ಮಾಡಿದ ಪಾಪ. ನಿನ್ನನ್ನು ನೋಡದ ಕಣ್ಣುಗಳೇಕೆ ಪೂಜಿಸದ ಕೈಗಳಿಂದೇಕೆ ವ್ಯರ್ಥ
ಜನ್ಮವಿದೇಕೆ ಸ್ವಾಮಿ ಜಯ ಜಯ ಜಗದೀಶ ಜಯ ಪರಮೇಶ ವರಿಸನು ನಿನ್ನ ನಾಮ ಪರಮ ಸಂತೋಷ ಜಯ ಜಯ ಜಗದೀಶ ಜಯ ಪರಮೇಶ ವರಿಸನು ನಿನ್ನ ನಾಮ ಪರಮ ಸಂತೋಷ ಕೈಲಾಸವಾಸ ಹರ ಮಹಾದೇವ ಜಯ ಪರಮೇಶ ಶಿವ ಮಹಾದೇವ